ಅಕ್ಕಿ ಖರೀದಿಸುವ ಬಗ್ಗೆ ಸಂಜೆ ಇವತ್ತು ಮುಖ್ಯಮಂತ್ರಿ ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಕೇಂದ್ರದಿಂದ ಅಕ್ಕಿ ನಿರಾಕರಣೆ ಬೆನ್ನಲ್ಲೇ ಮುಖ್ಯಮಂತ್ರಿಗಳು ನಡೆಸ್ತಾ ಇರುವಂತಹ ಮಹತ್ವದ ಸಭೆ ಇದು. ತೆಲಂಗಾಣ ಬಳಿ ಅಕ್ಕಿ ಕೇಳಿದ್ವಿ, ಅವರು ಇಲ್ಲ ಅಂತ ಹೇಳಿದ್ದಾರೆ. ತೆಲಂಗಾಣಕ್ಕೆ ಅಕ್ಕಿ ಸಿಗ್ತಾ ಇಲ್ಲ, ಹೀಗಾಗಿ ಆಂಧ್ರದ ಬಳಿ ನಾವು ಕೇಳಿದೀವಿ. ಛತ್ತೀಸ್ಗಢ 1.5 ಲಕ್ಷ ಮೆಟ್ರಿಕ್ ಟನ್ ಕೊಡ್ತಾರೆ ಅನ್ನುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಪರ್ಯಾಯ ವ್ಯವಸ್ಥೆ ಆಗ್ಬೇಕಲ್ಲ, ಹಾಗಾಗಿ ಸಂಜೆ ಸಭೆಯನ್ನ ಮಾಡ್ತೀನಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ನಾವೇ ಚೀಫ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀವಿ. ಅವರು ಮೊನ್ನೆ ಮಾತಾಡಿದ್ದೆ, ನಿನ್ನೆ ಮಾತಾಡಿದ್ರು, ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳಿದ್ರು. ಅಲ್ಲಿ ಅಕ್ಕಿ ಸಿಗ್ತಾ ಇಲ್ವಂತೆ ತೆಲಂಗಾಣದಲ್ಲಿ. ಆಂಧ್ರದ ಜೊತೆ ನಮ್ಮ ಚೀಫ್ ಸೆಕ್ರೆಟರಿ ಮಾತಾಡಕ್ ಕೇಳಿದ್ದೀನಿ. ಮತ್ತೆ ಇವರು ಛತ್ತೀಸ್ಗಢ ಅವರು 1.5 ಲಕ್ಷ ಟನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. 1.5 ಲಕ್ಷ ಮೆಟ್ರಿಕ್ ಟನ್, ಅದ್ರ ರೇಟ್ ಸ್ವಲ್ಪ ಜಾಸ್ತಿ ಇದೆ, ಟ್ರಾನ್ಸ್ಪೋರ್ಟ್ ಕಾಸ್ಟ್ ಜಾಸ್ತಿ ಆಗಿದೆ. ಸೊ ಈ ತರ ಇದೆ. ಇವತ್ತು ಮತ್ತೆ ಸಾಯಂಕಾಲ ಮೀಟಿಂಗ್ ಕರೆದಿದ್ದೀನಿ, ನೋಡೋಣ ತೀರ್ಮಾನ ಮಾಡ್ತೀನಿ. ತೆಲಂಗಾಣದ ರೇಟ್ ಇಲ್ಲ, ಅಕ್ಕಿನೇ ಇಲ್ಲ ಅಂದ್ಮೇಲೆ ರೇಟ್ ಎಲ್ಲ ಯಾ ಬಂತು? ಚೀಫ್ ಮಿನಿಸ್ಟರ್ ಅಕ್ಕಿ ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ರು. ಹೇಳ್ತೀನಿ ರಾತ್ರಿ ಸಾಯಂಕಾಲ ಮೀಟಿಂಗ್ ಮಾಡ್ತೀನಿ, ಮೀಟಿಂಗ್ ಮಾಡಿದ್ಮೇಲೆ ಹೇಳ್ತೀನಿ. ಜುಲೈ 1ರಿಂದ ಸಿಗುತ್ತೆ ಸರ್? ಪುನಃ ನೀನು ಮುಂದೆ ಪ್ರಶ್ನೆ ಕೇಳಿದ್ರೆ ಹೆಂಗೆ? ಸಪ್ಲಿಮೆಂಟರಿ ಕ್ವಶನ್ಸ್ ಇಸ್ ನಾಟ್ ಅರೈಸ್ ಅಟ್ ಆಲ್ ವೆನ್ ಐ ಕಾಲ್ಡ್ ಎ ಮೀಟಿಂಗ್ ಇನ್ ಈವ್ನಿಂಗ್. ಆ ಮೀಟಿಂಗ್ ನಲ್ಲಿ ಏನ್ ತೀರ್ಮಾನ ಮಾಡಬೇಕು ಮಾಡ್ತೀವಿ, ಅದನ್ನ ಹೇಳ್ತೀವಿ. ಬಿಜೆಪಿ ರಾಜ್ಯದಲ್ಲೇ ತಗೋಬಹುದಿತ್ತು, ಕಮಿಷನ್ ಆಸೆಯಿಂದ ಹೊರ ರಾಜ್ಯಗಳಿಗೆ ಹೋಗ್ತಾ ಇದಾರೆ ಅಂತ ಬಿಜೆಪಿ ಅವರು ಆರೋಪ ಮಾಡಿದ್ದಾರೆ ಸರ್. ಯಾರು? ವಿಜೇಂದ್ರ. ಯಾವ ವಿಜೇಂದ್ರ? ಬಿವೈ ವಿಜೇಂದ್ರ. ಕೊಡಿಸು ಅನ್ನು ಪಾಪ ಅವನಿಗೆ, ರಾಜ್ಯದಲ್ಲೇ ಸಿಕ್ಕಿದ್ರೆ ಕೊಡಿಸು ಅನ್ನು. 21ಕ್ಕೆ ಡೆಲ್ಲಿಗೆ ಹೋಗ್ತಿದ್ರಲ್ಲ ಸರ್ ಕೇಂದ್ರ ಸಚಿವರ ಜೊತೆ? ಬೇರೆ ಪ್ರಶ್ನೆ ಇದು. ವಿಜೇಂದ್ರ ಹೇಳ್ತಾನಲ್ಲಪ್ಪ ಅವ್ರು ಅವ್ರ ಮಿಲ್ನಲ್ಲ ಕೀವಿ ಅಂತ.